ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್. ಮತ್ತೊಂದು ವೀಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಬಂದಿರೋದು ಶ್ರೀನಿವಾಸ ಸಾಗರ ಅಂತ ಪ್ಲೇಸ್ಗೆ. ಇದು ಇರೋದು ಚಿಕ್ಕಬಳ್ಳಾಪುರ ಹತ್ರ. ಸೊ ಇದು ಬ್ಯಾಂಗ್ಳೂರಿಂದ ಆಲ್ಮೋಸ್ಟ್ ಅರೌಂಡ್ 90 ಕಿಲೋಮೀಟರ್ಸ್ ಏನೋ ಇದೆ. ಈ ಪ್ಲೇಸು ಇನ್ನೊಂದಕ್ಕೆ ಏನು ಫೇಮಸ್ಸು ಅಂದರೆ ಶ್ರೀನಿವಾಸ ಸಾಗರ ಡ್ಯಾಮ್ ಅಂತ. ಆಲ್ಸೋ ಇದು ಒಂಥರ ಫಾಲ್ಸ್ ಥರನೂ ಇದೆ. ಬನ್ನಿ ಅಲ್ಲಿ ಡ್ಯಾಮ್ ಹತ್ರ ಹೋಗೋಣ, ತೋರಿಸ್ತೀನಿ ಫಾಲ್ಸ್ ಹೇಗಿದೆ ಅಂತ. ಸೊ ನೋಡಿ ಸ್ನೇಹಿತರೆ, ಇದೇ ದೇವಸ್ಥಾನದ ಪಾರ್ಕಿಂಗ್ ಪ್ಲೇಸು. ಮತ್ತು ನಿಮಗೆ ಊರೊಳಗೆ ಎಂಟ್ರಿ ಆಗಬೇಕಾದ್ರೇ ವೆಹಿಕಲ್ ಪಾರ್ಕಿಂಗ್ ಚಾರ್ಜಸ್ ಕೂಡ ಕಲೆಕ್ಟ್ ಮಾಡ್ತಾರೆ. 2 ವೀಲರ್ಗೆ 10 ರುಪೀಸ್ ಚಾರ್ಜ್ ಮಾಡಿದ್ರು. ಆ್ಯಂಡ್ ಪಾರ್ಕಿಂಗ್ ಕೂಡ ಸ್ಪೇಷಿಯಸ್ ಆಗೇ ಇತ್ತು. ಸೊ ನೀವು ನೋಡಿ, ಬ್ಯಾಂಗ್ಳೂರಿಂದ ಬಂದರೆ ಆ ಕಡೆಯಿಂದ ಬರ್ತೀರಾ ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತದೆ ಫಾಲ್ಸ್ ಹೇಗಿದೆ ಅಂತ. ನೀರು ಲೈಟಾಗಿ ಕಡಿಮೆನೇ ಇದೆ, ಬಟ್ ಆಟ ಆಡೋಕ್ಕೆ ಮಾತ್ರ ತುಂಬಾ ಸಕ್ಕತ್ತಾಗಿದೆ. ಆ್ಯಕ್ಚುಲಿ ಈ ಡ್ಯಾಮ್ಗೆ ಶ್ರೀನಿವಾಸ ಸಾಗರ ಅಂತ ಹೆಸರು ಹೇಗೆ ಬಂತು ಅಂತ, ನಿಮ್ಗೆ ಇಲ್ಲಿ ಪುರಾತನದ ಕಾಲದ ಒಂದು ಶ್ರೀನಿವಾಸ ದೇವಸ್ಥಾನ ಇದೆ. ಆ ಶ್ರೀನಿವಾಸ ಟೆಂಪಲಿಂದ ನಿಮಗೆ ಇದಕ್ಕೆ ಶ್ರೀನಿವಾಸ ಸಾಗರ ಡ್ಯಾಮ್ ಅಂತ, ಅದು ಫಾಲ್ಸ್ ಅಂತ ಕೂಡ ಹೇಳ್ತಾರೆ. ನೀವು ಅಲ್ಲಿ ಅಬ್ಸರ್ವ್ ಮಾಡ್ಬೋದು, ಅಲ್ಲಿ ಕನ್ಸ್ಟ್ರಕ್ಟ್ ಮಾಡಿರೋದು ಕಲ್ಲೆಲ್ಲ ಡಿಸೈನ ಮಾಡಿದಿರೋದು, ಅದರಿಂದ ಅದು ಫಾಲ್ಸ್ ನೀರು ಎಷ್ಟು ನೀಟಾಗಿ ಬಿದ್ದು ಫಾಲ್ಸ್ ಥರ ಕಾಣ್ತಾ ಇದೆ. ಫ್ರೆಂಡ್ಸ್ ಎಲ್ಲ ಬಂದರೆ ಸಕ್ಕತ್ತಾಗಿ ಎಂಜಾಯ್ ಮಾಡ್ಬೋದು. ಸೂಪರ್ ಸೀನ್ ಮಾತ್ರ. ಸರಿಗೆ ನಾನು ಜಾರ್ಬಿದ್ದೆ, ಪಾಚಿಲಿ ಕಾಲಿಟ್ಟೆ. ಸೊ ಇನ್ನೇನು ಫುಲ್ ಬಟ್ಟೆ ಗಲೀಜಾಯ್ತಲ್ಲ ಅಂತ ಹೋಗಿ ನಾನು ಫಾಲ್ಸ್ಗೆ ಇಳಿದೆ, ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಂದೆ. ಸೊ ಈಗ ಡ್ಯಾಮ್ ಮೇಲೆ ಹೋಗೋಣ, ಹೇಗಿದೆ ನೋಡೋಣ.
ಸೊ ನೋಡಿ ಅದೇ ಟೆಂಪಲ್ಲು, ಪುರಾತನ ಕಾಲದ್ದಂತೆ. ಬೆಳಗ್ಗೆ ಬಂದ ತಕ್ಷಣ ಒಳ್ಳೆ ಬ್ರೇಕ್ಫಾಸ್ಟ್ ಕೂಡ ಆಯಿತು ಅಲ್ಲೇ ದೇವಸ್ಥಾನದಲ್ಲೇ. ಟೊಮೊಟೊ ಬಾತು ಮತ್ತು ಸಿಹಿ ಪೊಂಗಲ್ ಏನೋ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲೇ ಜಾಗ ಇದೆ ಹತ್ತಕ್ಕೆ, ಬನ್ನಿ ಹತ್ತಣ. ನೀಟಾಗಿದೆ ಹತ್ತಕ್ಕೆಲ್ಲ ಟ್ರಿಪ್ಪಾಗಿ. ಮಳೆ ಬಂದರೆ ಮೋಸ್ಟ್ಲಿ ಜಾರ್ತೀವಿ. ಇಲ್ಲೂ ಹತ್ಬೇಕಾ? ನೋಡಿ ಡ್ಯಾಮ್ ವ್ಯೂ. ಬಾನಿಗೆ ಬಣ್ಣ ಹಚ್ಚೋ ಕಣ್ಣಿನವಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಪ್ರೀತಿಸಿದಳು. ನಿನ್ ಪ್ರೀತಿಗೆಲ್ಲಿ ಯಾವ ಬಣ್ಣ ಹೇಳು, ನೀ ಬಣ್ಣ ಹಚ್ಚೋ ಮುಂಚೆ ಸ್ವಲ್ಪ ಹೇಳು. ಓ ಭೂಮಿಗೆ ಬೇಲಿ ಹಾಕೋ ನಗೆ ಅವಳು, ಬಾಯಿಗೆ ಬೀಗ ಹಾಕಿ ಪ್ರೀತಿಸಿದಳು. ಪ್ರೀತಿಸಿದ ಮರುಕ್ಷಣವೇ ಅವಳೆ ನನ್ನುಸಿರು. ಈ ಉಸಿರನೇ ಜೀವಿಸು. ಸೊ ಇಲ್ಲಿಂದ ನೆಕ್ಸ್ಟ್ ಒಂದು ನಿಯರ್ ಬೈ ಮಂಚಿನಲ್ಲಿ ಲೇಕ್ ಅಂತಿದೆ, ಬನ್ನಿ ನೆಕ್ಸ್ಟ್ ಅಲ್ಲಿ ಹೋಗೋಣ. ಸೇವಿಸು ಬಾವುಂದೆ ಒಂದು ಸಾರಿ ನನ್ನ ಪ್ರೀತಿಸು. ಸೊ ನಾನು ಇಲ್ಲಿಗೆ ಬಂದಿದ್ದು ರೂಟ್ ಬಂದು ಬ್ಯಾಂಗ್ಳೂರಿಂದ ಹೆಬ್ಬಾಳದಿಂದ ಚಿಕ್ಕಬಳ್ಳಾಪುರದಿಂದ ಅರೌಂಡ್ ನಿಮಗೆ ಒಂದು 12-15 ಕಿಲೋಮೀಟರ್ಸು. ನೀವು ಬೇಕಾದ್ರೆ ಗೌರಿಬಿದನೂರು ರೂಟ್ ಕಡೆಯಿಂದನೂ ಬರ್ಬೋದು, ಬಟ್ ನಾನು ಚೂಸ್ ಮಾಡಿದ್ದು ಈ ರೂಟು. ಗೂಗಲ್ ಮ್ಯಾಪಲ್ಲಿ ನನಗಿದೆ ಶಾರ್ಟೆಸ್ಟ್ ರೂಟ್ ತೋರಿಸಿದ್ದು. ಸೊ ಕೆಂಗೇರಿ ಉಪನಗರದಿಂದ ಆಲ್ಮೋಸ್ಟ್ ನನಗೆ ಅರೌಂಡ್ 90 ಕಿಲೋಮೀಟರ್ಸ್ ಏನೋ ಆಯಿತು. ಬನ್ನಿ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗೋಣ. ಆಗಲೇ ಹೇಳ್ದಂಗೆ ಮಂಚೆನಾಲೆ ಲೇಕ್. ಸೊ ನೋಡಿ ಫ್ರೆಂಡ್ಸ್, ಇದೆ ಮಂಚೇನಹಳ್ಳಿ ಲೇಕು. ಸೊ ಇದು ನಿಮ್ಗೆ ಆಲ್ಮೋಸ್ಟ್ ಅರೌಂಡ್ 9 ಕಿಲೋಮೀಟರ್ಸ್ ಏನೋ ಆಗುತ್ತೆ ಶ್ರೀನಿವಾಸ ಸಾಗರದಿಂದ. ವೀಕೆಂಡ್ ಎಂಜಾಯ್ ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಕೂಡ ಇದು. ನೋಡಿ ಇದು ಕೆರೆ ಕೋಡಿ ಹೊಡೆದು ನೀರು ಬರೋವಂಥ ಜಾಗ ಇದು. ಬನ್ನಿ ಅಲ್ಲಿ ನೋಡೋಣ. ನಿಮಗೆ ಪಾರ್ಕಿಂಗಿಗೆ ಹೇಳ್ಕೊಳ್ಳೋಂಥ ಜಾಗ ಏನಿಲ್ಲ, ಇಲ್ಲಿ ಇಷ್ಟು ಮಾತ್ರ ಜಾಗ ಇರೋದು. ಇದೇ ಎಂಟ್ರಿ ಕೂಡ ನಿಮಗೆ ಲೇಕಿಗೆ. ವೀಕೆಂಡ್ ಬಂದರೆ ಮಾತ್ರ ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಬೋದು, ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಆಗಲಿ.
ನಿಮಗೆ ಆ ಕೆರೆ ಕೋಡಿ ಬಿದ್ದು 2 ಕಟ್ಟೆ ಮೇಲೆ ನೀರು ಬಿದ್ದರೆ ಆ ಫಾಲ್ಸ್ ಇನ್ನೂ ಸೂಪರಾಗಿ ಕಾಣುತ್ತೆ. ಬಟ್ ನೀರು ಆ್ಯಕ್ಚುಲಿ ಕಡಿಮೆ ಆಗಿರೋದ್ರಿಂದ ಬರೀ ಇಷ್ಟು ಮಾತ್ರ ಬರ್ತಾಯಿದೆ. ಬಟ್ ಫುಲ್ ಜನ ಜಾಸ್ತಿ ಆಗ್ತಿದ್ದಾರೆ ವೀಕೆಂಡ್ ಆಗಿರೋದ್ರಿಂದ. ಸಕ್ಕತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ನೀವು ಕೂಡ ನೋಡ್ಬೋದು. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬಂದರೆ ನೀವು ಸಕ್ಕತ್ತಾಗಿ ಎಂಜಾಯ್ ಮಾಡ್ಬೋದು. ವೀಕೆಂಡಿಗೆ ಮಾತ್ರ ಒಳ್ಳೆ ಸ್ಪಾಟ್ ಇದು. ಜಸ್ಟ್ ನಿಮಗೆ ಬ್ಯಾಂಗ್ಳೂರಿಂದ ಅರೌಂಡ್ 85 to 90 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಸೊ ನಿಮಗೆ ಕಾಣ್ತಿರೋ ಜೈನ್ ಟೆಂಪಲ್ಲು, ಆಮೇಲೆ ಅಲ್ಲಿ ಎದುರುಗಡೆ ಒಂದು ಜೈನ್ ಟೆಂಪಲ್ ಕಾಣ್ತಿದೆ. ಅಲ್ಲಿ ನಿಮಗೊಂದು ಬಾಹುಬಲಿ ಸ್ಟ್ಯಾಚು ಕೂಡ ಇದೆ. ಸೊ ಇಲ್ಲಿಂದ ನೀವು ಟ್ರೆಕ್ ಮಾಡ್ಕೊಂಡು ಹೋದರೆ ಆ ಟೆಂಪಲ್ಗೆ ಹೋಗ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹೇಗನ್ನಿಸ್ತು ವಿಡಿಯೋ? ಶ್ರೀನಿವಾಸ ಸಾಗರ ಡ್ಯಾಮ್ ಮತ್ತು ಮಂಚೇನಹಳ್ಳಿ ಲೇಕ್. ಸೊ ವೀಕೆಂಡ್ ಎಂಜಾಯ್ ಮಾಡೋಕ್ಕಂತೂ ಒಳ್ಳೆ ಜಾಗ. ಸೊ ನೀವು ಬೆಳಗ್ಗೆ ಬಂದರೆ ಆರಾಮಾಗಿ 2 ಪ್ಲೇಸಸ್ನು ಕವರ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಇಬ್ಬರ ಜೊತೆ ಬಂದ್ರೂ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಬಿಡಿ ಫ್ರೆಂಡ್ಸ್, ಮರಿಬೇಡಿ.